ಬಾಕಿ ಇಸ್ತ್ರಿ 2024 ಡಾಕ್ಟರ್ ಭರಣಿ ರಾಜೀವ್ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮಾಸ್ಟರ್ ಹಿಪ್ನೋಟೈಸರ್ ಡಾಕ್ಟರ್ ಭರಣಿ ರಾಜೀವ್. ಎಸ್, ಈ ಪವರ್ಫುಲ್ ಲೈನ್ ಅಲ್ಲೇ ಅದೇನೋ ಭರವಸೆ ಎದ್ದು ಕಾಣ್ತಿದೆ. ಆರೋಗ್ಯ ಕೈಕೊಟ್ಟಾಗ, ಮಾನಸಿಕ ಖಿನ್ನತೆಗೆ ಒಳಗಾದಾಗ, ಹೀಗೆ ಬದುಕಿನಲ್ಲಿ ಏನೇನೂ ಉಳಿದಿಲ್ಲ, ಎಲ್ಲವೂ ಮುಗಿದು ಹೋಯ್ತು, ಯಾಕಪ್ಪ ಈ ಜಂಜಾಟದ ಜೀವನ ಅಂದುಕೊಂಡ ಬಹುತೇಕ ಮಂದಿಗೆ ಡಾಕ್ಟರ್ ಭರಣಿ ರಾಜೀವ್ ಅವರ ಸಂಜೀವಿನಿ ರೇಖಿ ಹೀಲಿಂಗ್ ಸೆಂಟರ್ನಲ್ಲಿ ಸರಳವಾಗಿ ಶಾಶ್ವತ ಪರಿಹಾರ ಸಿಕ್ಕ ಅನೇಕ ನಿದರ್ಶನಗಳಿವೆ. ಸಂಜೀವಿನಿ ರೇಖಿ ಹೀಲಿಂಗ್ ಸೆಂಟರ್ನ ಬಗ್ಗೆ ಮೆಚ್ಚುಗೆಯ ಮಾತುಗಳೇ ಕೇಳಿ ಬಂದಿವೆ. ಉತ್ತಮ ಆರೋಗ್ಯದ ಮೂಲ ಕೇಂದ್ರವಾಗಿ ವಾಸಿ ಆಗದೆ ಉಳಿದು ಬಿಡುವ ರೋಗಗಳಿಗೆ ಡಾಕ್ಟರ್ ಭರಣಿ ರಾಜೀವ್ ಅವರ ಸಂಜೀವಿನಿ ರೇಖಿ ಹೀಲಿಂಗ್ ಸೆಂಟರ್ನಲ್ಲಿ ವಿಶೇಷವಾದ ರೇಖಿ ವಿದ್ಯೆಯ ಚಿಕಿತ್ಸೆಯ ಮೂಲಕ ಪರಿಹಾರ ಸಿಗ್ತಿದೆ. ಇದೀಗ ಸಂಜೀವಿನಿ ರೇಖಿ ಹೀಲಿಂಗ್ ಸೆಂಟರ್ನ ಡಾಕ್ಟರ್ ಭರಣಿ ರಾಜೀವ್ ಅವರ ಒಟ್ಟಾರೆ ಸಾಧನೆಯನ್ನ ಮೆಚ್ಚಿ ಶಿವಶ್ರೀ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಸಾರಥ್ಯದ ರಾಜ್ ನ್ಯೂಸ್ ಹಾಗೂ ರಾಜ್ ಮ್ಯೂಸಿಕ್ ಆಯೋಜಿಸಿರುವ 2024 ಸಾಧಕಿ ಸ್ತ್ರೀ ಪುರಸ್ಕಾರವನ್ನ ನೀಡಿ ಗೌರವಿಸಲಾಗುತ್ತಿದೆ. ನಮಸ್ಕಾರ ವೀಕ್ಷಕರ. ನಮಸ್ಕಾರ ಮೇಡಮ್. ನಮಸ್ಕಾರ ಸರ್. ಸೊ ಭರಣಿ ಮೇಡಮ್ ಅವರು, ಅವರು ರೇಖಿ ಮಾಸ್ಟರು, ಸಾಕಷ್ಟು ಒಂದಷ್ಟು ಸಮಸ್ಯೆಗಳು ತುಂಬ ಜನಗಳಿಗೆ ಒಂದು ಪರಿಹಾರಗಳು ಕೊಟ್ಟಿದ್ದಾರೆ. ತುಂಬ ಸೀನಿಯರು ನಮ್ಮ ಚಾನಲಲ್ಲಿ. ಬಿಗಿನಿಂಗಲ್ಲೇ ನಾನು ಇವರನ್ನ ಸಾಕಷ್ಟು ಇವರು ವಿಡಿಯೋಗಳು ನಾನು ನಮ್ಮ ಚಾನಲಲ್ಲಿ ಹಾಕಿದ್ದೀವಿ. ಇತ್ತೀಚೆಗೆ ಸ್ವಲ್ಪ ಗ್ಯಾಪ್ ಆಯಿತು, ನಾನು ಅವರನ್ನು ಭೇಟಿ ಮಾಡೋಕ್ಕಾಗಿಲ್ಲ. ಬಟ್ ಅವರು ಸಾಧನೆ ಮಾಡೋದ್ರಲ್ಲಿ ಹಾಗೇ ಮುಂದುವರ್ಕೊಂತು ಹೋಗಿ ಇವತ್ತು ಸಾಕಷ್ಟು ಒಂದು ಸಾಧನೆಗಳು ಮಾಡಿ ಸಾಕಷ್ಟು ಪ್ರಶಸ್ತಿಗಳು ಕೂಡ ಅವರು ಪಡೀತಾ ಬಂದಿದ್ದಾರೆ. ಹಾಗಾಗಿ ಒಂದು ಖುಷಿ ವಿಚಾರ, ಈ ಥರ ಒಂದು ಸಾಧನೆ ಮಾಡ್ತಾ ಇರೋರನ್ನು ಮತ್ತೆ ನಾವು ಇವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಮತ್ತೆ ನಮ್ಮ ಚಾನಲಲ್ಲೇ ತಿಳಿಸೋಣ, ಒಂದಷ್ಟು ವಿಡಿಯೋ ಮಾಡೋಣ ಅಂತೇಳಿ ಮತ್ತೆ ಬಂದಿದ್ದೀವಿ. ಮೇಡಮ್, ನೀವು ಸಾಕಷ್ಟು ಸಾಧನೆ ಮಾಡಿದ್ದೀರಾ. ಬಿಗಿನಿಂಗಲ್ಲಿ ನಾನು ನೋಡಿದಾಗ ಈಗ ನೋಡ್ತಾ ಇರೋದಕ್ಕೆ ತುಂಬ ಎತ್ತರಕ್ಕೆ ನೀವು ಬೆಳೆದಿದ್ದೀರಾ. ಅದು ನಿಮ್ಮ ಶ್ರಮ ಮತ್ತು ನಿಮ್ಮ ಒಂದು ಆ ವಿದ್ಯೆ ನಿಮ್ಮನ್ನು ಆ ಥರ ಬೆಳೆಸ್ತಾ ಇದೆ. ನೀವು ಸಮಾಜಕ್ಕೆ 4 ಜನಗಳ ಮಧ್ಯೆ ಒಂದಷ್ಟು ಸೇವೆಯೂ ನಡೀತಾ ಇದೆ, ಮತ್ತು ಒಂದಷ್ಟು ಸಮಾಜದಿಂದ ಗುರುತಿಸ್ಕೊಂಡು ಒಂದಷ್ಟು ಪ್ರಶಸ್ತಿಗಳು ಪಡ್ಕೊಂಡಿದ್ದೀರ. ನೀವು ಮೊದಲು ಒಂದು ಅವಾರ್ಡ್ ಫಂಕ್ಷನಲ್ಲಿ ಒಂದು ಪ್ರಶಸ್ತಿ ಡಾಕ್ಟರೇಟ್ ಬಂತು ನಿಮಗೆ. ಆವತ್ತು ನಾವು ಒಂದು ವಿಡಿಯೋ ಮಾಡಿದ್ವಿ, ಅದು ಅದ್ರ ಬಗ್ಗೆನೂ ತಿಳಿಸಿ ಆ ಒಂದು ಅನುಭವ ನಿಮ್ಮದು. ಅದಾದಮೇಲೆ ಈಗ ಸಾಧಕಿ ಶ್ರೀ ಪ್ರಶಸ್ತಿ ಅಂತೇಳಿ ತುಂಬ ದೊಡ್ಡ ಸ್ಟೇಜಲ್ಲಿ ತುಂಬ ಗ್ರ್ಯಾಂಡ್ ಫಂಕ್ಷನ್ ಮಾಡಿ ನಿಮಗೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ನಿಮ್ಮನ್ನು ಮಾತಾಡಿಸ್ತಾ ಇದ್ದೀನಿ. ಸೊ ಆ ಅನುಭವ ಯಾವ ಥರ ಇತ್ತು? ಆ ಸ್ಟೇಜ್ ಮೇಲೆ ನೀವು ಹೋದಾಗ ನಿಮಗೇನೆಲ್ಲ ಮೆಮೊರಿ? ನೀವು ಆ ಸ್ಟೇಜ್ಗೆ ಹೋಗ್ತಿದ್ರಾ? ನಾನು ಇಲ್ಲಿಗೆ ಬಂದಿದ್ದೀನಿ ಇವತ್ತು ಅಂದರೆ ಅದ್ರ ಹಿಂದಿಂದು ಪರಿಶ್ರಮ ನಿಮ್ಮದು, ಅದೆಲ್ಲ ಒಂದಷ್ಟು ವಿಚಾರಗಳು, ನಿಮ್ಮ ಒಂದು ವಿಚಾರಗಳು ಮತ್ತಷ್ಟು ಜನಕ್ಕೆ ಒಂದು ಸ್ಫೂರ್ತಿ ಆಗಬೇಕು. 0 to 0 ಆಗೋದು ಒಂದು ಇದೆಯಲ್ಲ, ಕಷ್ಟಪಟ್ಟು ಆ ಮೆಟ್ಲುಗಳು ಯಾವ ರೀತಿ ನಿಮ್ಮದು ಒಂದು ಜೀವನ ಬೆಳೀತಾ ಹೋಗೈತೆ, ಒಂದು ಸಮಾಜ ಗುರುತಿಸೈತೆ ನಿಮ್ಮನ್ನು. ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು ಆ ಸ್ಟೇಜಲ್ಲಿ ಇದ್ದರು. ಸೊ ಅವ್ರ ಮುಂದೆ ನೀವು ಇದ್ರಿ, ನಮಗೂ ಖುಷಿ ಆಯಿತು ಅದನ್ನು ನೋಡಿ. ಸೊ ಆ ಅನುಭವ ತಿಳಿಸಿ ಮೇಡಮ್. ಮೊದಲನೇದಾಗಿ ನನಗೆ ತುಂಬ ಖುಷಿ ಆಗುತ್ತೆ ಸರ್, ಯಾಕೆಂದರೆ ನಾನು 15 ವರ್ಷಗಳಿಂದ ಇದೇ ಹೊಸಕೋಟೆಯಲ್ಲಿ ನಾನು ನನ್ನ ಸಂಜೀವಿನಿ ರೇಖಿ ಹೀಲಿಂಗ್ ಸೆಂಟರನ್ನು ನಡೆಸ್ಕೊಂಡು ಹೋಗ್ತಾ ಇರೋದು. ಮೊದಲನೇದಾಗಿ ಇವತ್ತು ನನಗೆ ಡಾಕ್ಟರೇಟ್ ಇರ್ಬೋದು ಅಥವಾ ಸಾಧಕಿಯ ಸ್ತ್ರೀ ಇರ್ಬೋದು, ಇದು ಯಾವುದೇ ನನಗೆ ಪ್ರಶಸ್ತಿ ಬಂದಿದ್ದರೂ ಸಹ ಇದು ನನಗೆ ತುಂಬ ಕಷ್ಟಪಟ್ಟು ತುಂಬ 7 ಬೀಳುಗಳನ್ನು ಬೀಳ್ತಾ ನಾನು ಇವತ್ತು ಈ ಸ್ಟೇಜಿಗೆ ಬಂದಿರೋದು. ಯಾಕಂದರೆ ಇದು ನಾನು ಸುಮ್ಮನೆ ನಾನು ಇವತ್ತು ಈ ಸ್ಟೇಜಿಗೆ ಬರೋಕ್ಕಾಗಿಲ್ಲ. ಎಷ್ಟೋ ಅವಮಾನಗಳನ್ನು, ಎಷ್ಟೋ ವಿಚಿತ್ರವಾಗಿರುವಂತಹ ಒಂದು ಜನರ ಒಂದು ಬಿಹೇವಿಯರನ್ನು ಎಲ್ಲವನ್ನು ಸಹಿಸ್ಕೊಂಡು ನಾನು ಇವತ್ತು ತಾಳ್ಮೆಯಿಂದ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗಿರೋದಕ್ಕೆ ಇವತ್ತು ಈ ಸ್ಟೇಜಿಗೆ ನಾನು ಬಂದಿರೋದು. ಇದರಲ್ಲಿ ನಾನು ತಗೊಂಡ್ರೆ ಮೊದಲನೇದಾಗಿ ನನಗೆ ವಿದ್ಯೆಗಳನ್ನು ಹೇಳಿಕೊಟ್ಟು ನನ್ನನ್ನು ಈ ಮಟ್ಟಕ್ಕೆ ತಂದಿರುವಂತಹ ಬಾಲಕೃಷ್ಣ ಗುರೂಜಿಗಳು, ಮತ್ತು ರಾಮಚಂದ್ರ ಗುರೂಜಿಗಳು, ಮತ್ತು ಕಿರಣ್ ಕುಮಾರ್ ಅವರು, ನಾಗರಾಜ್ ಮಾಸ್ಟರು, ಉಷಾ ಮೇಡಮ್, ಇವರಿಗೆಲ್ಲ ನಾನು ಫಸ್ಟೇದಾಗಿ ಧನ್ಯವಾದಗಳನ್ನ ನಾನು ಅರ್ಪಿಸ್ಲೇಬೇಕು. ಯಾಕಂದರೆ ಅವರು ವಿದ್ಯೆ ಕಲಿಸ್ಕೊಟ್ಟಿದ್ದಕ್ಕೆ ನಾನು ಇವತ್ತು ಈ ಮಟ್ಟದಲ್ಲಿದ್ದೀನಿ. ನೆನೆಸ್ಕೊಳ್ಳೋದು. ಎರಡನೇದಾಗಿ ನನಗೆ ಆ್ಯಕ್ಚುಲಿ ಯೂಟ್ಯೂಬ್ ಅಂತಾಗಲಿ ನನಗೆ ಆ್ಯಕ್ಚುಲಿ ನನಗೇನೂ ಗೊತ್ತಿರಲಿಲ್ಲ.
ನಾನು ಮಾಮೂಲಿ ಲೋಕಲ್ ಚಾನಲ್ಸ್ಗೆ ನಾನು 1 ಮಿನಿಟ್ 2 ಅನ್ನೋ ಕೊಟ್ಕೊಂಡು ನಾನು ಹೋಗ್ತಾ ಇದ್ದವಳು. ಮೊದಲನೇದಾಗಿ ನನಗೆ ಸ್ವದೇಶ್ ಮೀಡಿಯಾ ಕಡೆಯಿಂದ ನೀವು ಬಂದು ಮೊಟ್ಟ ಮೊದಲನೇದಾಗಿ ನನ್ನನ್ನು ಒಂದು ಯೂಟ್ಯೂಬ್ಗೆ ಪರಿಚಯ ಮಾಡಿಸಿ ಕೊಟ್ರಿ. ನಿಮಗೆ ಮುಖ್ಯವಾಗಿ ನಿಮಗೆ ಧನ್ಯವಾದಗಳನ್ನ ನಾನು ಅರ್ಪಿಸ್ತೀನಿ. ಯಾಕೆಂದರೆ ನೀವತ್ತು ನನ್ನನ್ನು ಒಂದು ಚಿಕ್ಕ ಮೆಟ್ಲು ಥರ ನೀವು ನನ್ನನ್ನು ಒಂದು ಮೆಟ್ಲು ಹತ್ತಕ್ಕೆ ನೀವು ನನಗೆ ಅವಕಾಶವನ್ನು ಅವತ್ತು ನೀವು ನನಗೆ ಮಾಡಿಕೊಟ್ರಿ. ಆದರೂ ಆ ಒಂದು ಮೆಟ್ಟಿಲನ್ನು ನಾನು ಹಿಡ್ಕೊಂಡು ತುಂಬ ಕಷ್ಟಪಟ್ಟು ಮೇಲಕ್ಕೆ ಏರಬೇಕು ಅನ್ನೋ ಒಂದು ಛಲದಿಂದ ಮುಂದೆ ಮುಂದೆ ಹೋದೆ. ಅದಕ್ಕೆ ನನಗೆ ತುಂಬ ಸ್ಫೂರ್ತಿಯಾಗಿ ಗೌರಿ ಶಕ್ತಿಯವರು ಮತ್ತು ಗಣಪತಿ ಸರು ಮತ್ತು ಹೆಗ್ಗದೆ ಸಂದೀಪ್ ಅವರು ಈ ಥರ ನನಗೆ ತುಂಬ ಜನ ನನಗೆ ಕೈ ಜೋಡಿಸಿದ್ರು. ನನ್ನ ಒಂದು ವಿಡಿಯೋಗಳನ್ನು ಸರಿಯಾಗಿ ನನ್ನ ಒಂದು ಅರ್ಥ ಮಾಡಿಕೊಂಡು ನನ್ನ ಒಂದು ಭಾವನೆಗಳನ್ನು ಜನರಿಗೆ ಯಾವ ಥರ ವ್ಯಕ್ತಪಡಿಸಬೇಕು, ನನ್ನ ಒಂದು ಮೀಡಿಯೋ ಮುಖಾಂತರ ನನ್ನ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ನೀವೆಲ್ಲ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಮುಖ್ಯವಾಗಿ ಇನ್ನು ನನ್ನ ಫ್ಯಾಮಿಲಿ ಕಡೆಯಿಂದ ನೋಡಿದಾಗ ನನಗೆ ನನ್ನ ಹಸ್ಬೆಂಡ್ ಅಂತೂ ತುಂಬಾ ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ ಈಗ ಒಂದು ಅರ್ಧ ರಾತ್ರಿ ನನಗೇನಾದರೂ ನನ್ನ ಒಂದು ಈ ವಿಚಾರವಾಗಿ ನನಗೇನಾದರೂ ಬೇಕು ಅಂದಾಗೂ ಸಹ ಆ ಟೈಮಲ್ಲಿ ಅವರು ಎದ್ದು ನನ್ನ ಜೊತೆ ಎಲ್ಲಿಗೆ ಬರೋಕ್ಕೆ ಬೇಕಿದ್ರು ಅಡಿ ಇರ್ತಾರೆ. ನನಗೆ ಸ್ಫೂರ್ತಿಯಾಗಿ ನನ್ನ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಾನು ಇವತ್ತೀ ಮಟ್ಟಕ್ಕೆ ಬರೋದಕ್ಕೆ ಕಾರಣ ನನ್ನ ಫ್ಯಾಮಿಲಿಯಲ್ಲಿ ಅವರ ಪರಿಶ್ರಮ ತುಂಬ ಇದೆ. ಇನ್ನೂ ನಾನು ಹಿಂದೆ ಹೋಗಬೇಕು, ಹಿಂದೆ ಹೋಗಿ ಹೇಳೋದಾದರೆ ನಾನು ಇದನ್ನು ಕಲಿತ ಒಂದು ಸ್ಟಾರ್ಟಿಂಗಲ್ಲಿ ನಮ್ಮ ತಮ್ಮಂದ್ರದ ಸುರೇಶ್ ಮತ್ತು ಲೋಕಿ ಅಂತ ಅವರು ನನಗೆ ಇದು ಕಲ್ತ್ಕೋ ಯಾರು ಫಸ್ಟು ಇದು 2010 ರೇಖೆ ಅಂದ್ರೇ ಪ್ರಪಂಚಕ್ಕೆ ಏನು ಅಂತ ಗೊತ್ತಿಲ್ಲ, ಹಿಪ್ನೋಟೈಸ್ ಅಂದರೆ ಏನು ಅಂತ ಗೊತ್ತಿಲ್ಲ. ನಾನು ಕೇವಲ ಒಂದು ವಿಡಿಯೋವನ್ನು ನಾರಾಯಣ ಸ್ವಾಮಿ ಅವ್ರದ್ದು ಹೀಗೂ ಉಂಟೆ ಚಾನಲನ್ನು ನೋಡಿ ನಾನು ಈ ವಿದ್ಯೆಗಳನ್ನು ಕಲಿಬೇಕು ಅಂತ ನಾನು ಹೋದಾಗ ಯಾರೂ ನನಗೆ ಎನ್ಕರೇಜ್ ಮಾಡಿರಲಿಲ್ಲ. ಇದನ್ನೆಲ್ಲ ಕಲಿತು ನೀನೇನು ಮಾಡ್ತೀಯಾ, ನಿಂಗೆ ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ವಾ, ಯಾಕೆ ಎಷ್ಟು ದುಡ್ಡು ವೇಸ್ಟ್ ಮಾಡ್ತೀಯಾ ಅಂತ ಹೇಳ್ತಾಯಿದ್ರು. ಆವತ್ತು ನನಗೆ ಸಪೋರ್ಟಿವಾಗಿ ನಿಂತವರು ನನ್ನ ತಮ್ಮ ಲೋಕೇಶ್ ಮತ್ತು ನನ್ನ ತಮ್ಮ ಸುರೇಶ್ ಅಂತ. ಅವರಿಬ್ಬರು ನನ್ನ ಜೊತೆಗೆ ನಿಂತು ಇಲ್ಲ ನೀನು ಕಲಿಬೇಕು ಅಂತ ಇದೆಯಾ ಅಂದರೆ ಇದರಲ್ಲಿ ಏನೋ ಇದೆ, ನೀನು ಕಲಿ, ನಿನ್ನ ಜೀವನದಲ್ಲಿ ತುಂಬ ಉನ್ನತ ಮಟ್ಟಕ್ಕೆ ನೀನು ಬರ್ತೀಯ ಕಲಿ ಅಂತ ತುಂಬ ನನಗೆ ಹೆಲ್ಪ್ ಮಾಡಿದ್ರು ಅವರು. ಆದ್ದರಿಂದ ಇವತ್ತು ನಾನು ಈ ಮಟ್ಟಕ್ಕೆ ಬಂದೆ ಸರ್. ಅಚೀವ್ಮೆಂಟ್ ಅಂದರೆ ತಳದಿಂದ ನಾವು ಒಂದೊಂದೇ ಸ್ಟೆಪ್ಪಾಗಿ ಒಂದೇ ಸರಿ ಬೆಳೆದು ನಿಂತಿಲ್ಲ. 2010 ನೀವು ಈಗ 24 14-15 ವರ್ಷ ಹೆಚ್ಚು ಕಮ್ಮಿ ನಿಮ್ಮದೊಂದು ಜರ್ನಿ ನಡೆದೈತೆ. 14 ವರ್ಷ ಒಂದು ಪರಿಶ್ರಮದಲ್ಲಿ ಇವತ್ತೊಂದು ಸ್ಥಾನಕ್ಕೆ ಬಂದಿದ್ದೀರಾ. ಬಟ್ ಈಗ ಜವಾಬ್ದಾರಿ ಇನ್ನೂ ಜಾಸ್ತಿ ಇದೆ, ಯಾಕಂದರೆ ಈಗ ಜನ ನಿಮ್ಮನ್ನು ನೋಡಿ ನಿಮ್ಮ ಒಂದು ವಿಚಾರಗಳನ್ನೆಲ್ಲ ತಿಳ್ಕೊಂಡು ಕೆಲವೊಂದು ತೊಂದರೆಗಳಲ್ಲಿರೋರು ನಂಬಿ ಬರ್ತಾರೆ. ಇವರು ಸ್ವಲ್ಪ ಸೀನಿಯರ್ ಇರೋದ್ರಿಂದ ನೀಟಾಗಿ ನಮಗೆ ನಮ್ಮ ಸಮಸ್ಯೆಗಳು ಬಗೆಹರಿಸ್ಕೊಡ್ತಾರೆ ಅಂತ. ಹಾಗಾಗಿ ನೀವು ಅದನ್ನು ಉಳಿಸ್ಕೊಳ್ಳೋ ಒಂದು ಜವಾಬ್ದಾರಿ ಹೆಚ್ಚಾಗಿ ನಿಮ್ಮ ಮೇಲೆ ಇರುತ್ತೆ. ಹಾಗಾಗಿ ನೀಟಾಗಿ ನೀವು ಅವ್ರನ್ನ ಅವ್ರ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಏನೆಲ್ಲ ನೀವು ಪ್ರಯತ್ನ ಪಡಬೇಕು ಅದನ್ನು ನೀವು ಮಾಡ್ತಾ ಇದ್ದೀರಾ ಆನೆಸ್ಟಾಗಿ. ಅದನ್ನು ಹಾಗೆ ಮುಂದುವರಿಸ್ತಾ ಹೋಗಿ ಸಮಾಜ ನಿಮ್ಮನ್ನು ಇನ್ನೂ ಮೇಲಕ್ಕೆ ಬೆಳೆಸಲಿ, ಇನ್ನೂ ಒಂದು ಸ್ಥಾನಕ್ಕೆ ನೀವು ಹೋಗಬೇಕು. ಸೊ ವೀಕ್ಷಕರೇ, ಇವರದು ವಿಚಾರಗಳು ತುಂಬಾ ಇದ್ದಾವೆ. ಯಾಕಂದರೆ ಇದು ಸಣ್ಣ ಪರಿಚಯ, ಒಂದು ಅವಾರ್ಡು ಸಿಕ್ಕಿರೋದು ಅನ್ನೋದು ಆ ಒಂದು ಚಿಕ್ಕ ವಿಚಾರಕ್ಕಲ್ಲ. ಬಟ್ ಇವರನ್ನು ಗುರುತಿಸಿ ಎಲ್ಲೋ ಒಂದು ಮೂಲೆಯಲ್ಲಿ ಇದ್ದವರಲ್ಲ, ಇವರು ಸಮಾಜದಲ್ಲಿ ಸೇವೆ ಮಾಡ್ತಾನೆ ಬಂದಿದ್ದರು, ನಿರಂತರವಾಗಿ ಸೇವೆ ಇತ್ತು. ಆ ಪರಿಶ್ರಮದಿಂದ ಅವರನ್ನು ಗುರುತಿಸಿ ಅವ್ರಿಗೊಂದು ಅರ್ಹ ಈ ಒಂದು ವೇದಿಕೆ ಒಂದು ಒಂದು ಸ್ಟೇಜಲ್ಲಿ ಒಂದು ಸನ್ಮಾನ ಮಾಡೋದು, ಒಂದು ಅವಾರ್ಡ್ ಕೊಡೋದು, ಅದಕ್ಕೆ ಅರ್ಹರಿರೋರಿಗೆ ಮಾತ್ರನೇ ಅದು ಒಂದು ಸ್ಟೇಜ್ ಇತ್ತು. ಆ ಸ್ಟೇಜಲ್ಲಿ ಇವರು ಕೂಡ ಪಾಲ್ಗೊಂಡಿರೋದು ತುಂಬ ಒಂದು ಖುಷಿ ಕೊಡೋ ವಿಚಾರ. ಇದು ಸಮಾಜದಲ್ಲಿ ಒಬ್ಬರನ್ನ ನಾವು ಎನ್ಕರೇಜ್ ಮಾಡಿದಾಗ ಅವ್ರನ್ನ ನೋಡಿ ಇನ್ನು 4 ಜನಕ್ಕೆ ಅದು ಪ್ರೇರಣೆ ಆಗುತ್ತೆ. ಇಲ್ಲ ನಾವು ಆ ಥರದ್ದೊಂದು ಏನೋ ಮಾಡೋಣ ಅಂತೇಳಿ ಹೊಸಬರು ಒಂದು ಹುಮ್ಮಸ್ಸು ಬರ್ತದೆ. ಅದಕ್ಕೋಸ್ಕರನೇ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೂ ತೊಗೊಂಬರ್ತಾ ಇದ್ದೀವಿ. ಸೊ ಮೇಡಮ್ ಅವ್ರ ಬಗ್ಗೆ ನಾವು ಹೇಳಕ್ಕೆ ಹೋಗ್ತೀವಿ ಅಂದರೆ ಅವ್ರದ್ದು ವಿಚಾರಗಳು ತುಂಬ ಡಿಫ್ರೆಂಟ್ ಆಗಿ ಇದ್ದಾವೆ. ಸಾಕಷ್ಟು ಒಂದು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಒಂದು ಆ ವಿಚಾರಗಳಲ್ಲಿ ಒಂದಷ್ಟು ವಿಡಿಯೋಗಳು ನಾವು ಮಾಡಿದ್ದೀವಿ ಇದಕ್ಕೆ ಮೊದಲು. ಬಟ್ ಇನ್ನೂ ಒಂದಷ್ಟು ವಿಚಾರಗಳನ್ನ ಅವ್ರನ್ನ ನಾನು ಮಾತಾಡಿಸ್ತೀನಿ, ಅವುಗಳನ್ನ ನೆಕ್ಸ್ಟ್ ಎಪಿಸೋಡಿಂದ ನಾನು ಕಂಟಿನ್ಯೂ ಮಾಡ್ತೀನಿ. ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವ್ರನ್ನ ನಾನು ಮಾತಾಡಿಸ್ತೀನಿ. ಮೇಡಮ್, ನಿಮಗೆ ಯಾಕಂದರೆ ಈಗ ನಾವು ಈ ವಿಡಿಯೋ ಮಾಡಿರೋದ್ರಿಂದ ಈ ವಿಡಿಯೋ ಇನ್ನೊಂದು 4 ಜನಕ್ಕೆ ಹೆಲ್ಪ್ ಆಗಲಿ ಅಂತ ನಾವು ಮಾಡಿರೋದು. ಯಾಕಂದರೆ ಇದು ನೀವು ಆಲ್ರೆಡಿ ಈ ಸ್ಟೇಜಲ್ಲಿ ಹೋಗಿರೋದು, ಈ ಸನ್ಮಾನಗಳು ಇವೆಲ್ಲ ನೀವು ಪಡ್ಕೊತಾ ಇದ್ದೀರಾ, ಸಾಕಷ್ಟು ಸಂಘ ಸಂಸ್ಥೆಗಳು ನಿಮ್ಮನ್ನು ಗೌರವ ಕೊಡ್ತಾ ಇದ್ದಾವೆ. ಬಟ್ ನಿಮ್ಮ ಮುಖಾಂತರ ನಿಮ್ಮ ಹಿಂದೆ ಯಾರಿಗಾದರೂ ಒಂದು ಪ್ರೇರಣೆ, ಒಂದಷ್ಟು ಜನಕ್ಕೆ ನಾವು ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋರಿಗೆ ಒಂದಷ್ಟು ಪ್ರೇರಣೆ ಆಗಬೇಕು, ಆ ವಿಚಾರದಕ್ಕೋಸ್ಕರನೇ ಈ ಒಂದು ವಿಡಿಯೋ. ಸೊ ನೆಕ್ಸ್ಟು ಸಬ್ಜೆಕ್ಟ್ ವೈಸು ನಿಮ್ಮ ಜೊತೆ ಮಾತಾಡ್ತೀನಿ. ಖಂಡಿತ ಸರ್. ನಮಸ್ಕಾರ. ನಮಸ್ಕಾರ ಸರ್.